ನಿಗಾ ಬರ್ತಿರುವಂತ ಒಂದು ಬ್ರೇಕಿಂಗ್ ನ್ಯೂಸ್. ತುಮಕೂರಿನಲ್ಲಿ ಭೀಕರ ಅಪಘಾತಕ್ಕೆ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿರುವಂತದ್ದು. ಕಾರು ಮತ್ತೆ ಬೈಕ್ ನಡುವೆ ಈ ಒಂದು ಅಪಘಾತ ಸಂಭವಿಸಿದೆ. ಎಲ್ಲಿ ಅಪಘಾತ ಆಯ್ತು, ಸಾವನ್ನಪ್ಪಿರೋರು ಯಾರು, ಯೋಚನೆ ಮಾಡ್ತಾ ಇದ್ರ. ಒಂದು ಬ್ರೇಕಿಂಗ್ ಬರ್ತಾ ಇದ್ರೆ ನೋಡ್ಕೊಂಡು ಬೇಗ ವಾಪಸ್ ಬನ್ನಿ. ತುಮಕೂರು ಸಮೀಪದಲ್ಲಿ ಒಂದು ಭೀಕರ ಅಪಘಾತ ಸಂಭವಿಸಿರುವಂತದ್ದು. ಈ ಒಂದು ಭೀಕರ ಅಪಘಾತದಲ್ಲಿ ಸ್ಥಳದಲ್ಲೇ ಇಬ್ಬರು ಸಾವನ್ನಪ್ಪಿದ್ದಾರೆ. ತುಮಕೂರು ಸಮೀಪದಲ್ಲಿ ಒಂದು ಅಪಘಾತ ಸಂಭವಿಸಿದೆ. ಓಮ್ನಿ ಇಟಿಎಸ್ ಕಾರ್ ನಡುವೆ ಅಪಘಾತ ಸಂಭವಿಸಿರುವಂತದ್ದು. ಬೈಕ್ನಲ್ಲಿ ಬಂದವರಿಗೆ ಒಂದು ದೊಡ್ಡ ಅಪಘಾತದ ಶಾಕ್ ಕಾದಿತ್ತವರಿಗೆ, ಯಮಗಂಡಾಂತರ ಕಾದಿತ್ತಲ್ಲಿ. ಎರಡು ಕಾರು ನಡುವೆ ನಡೆದಂತಹ ಈ ಒಂದು ಅಪಘಾತದಲ್ಲಿ ಬೈಕ್ನಲ್ಲಿ ಬಂದಂತಹ ದಂಪತಿಗಳು ಸ್ಥಳದಲ್ಲೇ ಪ್ರಾಣವನ್ನ ಬಿಟ್ಟಿದ್ದಾರೆ. ದೇವರಾಯನ ದುರ್ಗದಿಂದ ಬೈಕ್ನಲ್ಲಿ ಬರ್ತಿದ್ದಂತಹ ಗಂಡ ಹೆಂಡತಿ ಏನಿದ್ರು, ಇವರು ಇವತ್ತು ಸಾವನ್ನಪ್ಪಿರುವಂತದ್ದು ಅಪಘಾತದಲ್ಲಿ. ಈ ಸತ್ತಿರುವಂತವರು, ಸಾವನ್ನಪ್ಪಿರುವಂತವರು ಹನುಮಂತಪುರದ ನಿವಾಸಿಗಳಾದ ಈ ದಂಪತಿ ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು ವರದಿಯಾಗ್ತಿರುವಂತದ್ದು. ಘಟನಾ ಸ್ಥಳಕ್ಕೆ ಕ್ಯಾಚಂದ್ರ ಪೊಲೀಸರು ದೌಡಾಯಿಸಿದ್ದಾರೆ. ಘಟನೆ ವಿಷಯ ತಿಳಿಸಿದಂಗೆ ತುಮಕೂರಿನ ದೇವರಾಯನ ದುರ್ಗ ಏನಿದೆ, ಸೊ ಇಲ್ಲಿ ಈ ಒಂದು ಅಪಘಾತ ಸಂಭವಿಸಿರುವಂತದ್ದು. ಎರಡು ಕಾರುಗಳ ಮಧ್ಯೆ ಈ ಒಂದು ಬೈಕ್ನಲ್ಲಿ ಬಂದಂತಹ ದಂಪತಿಗಳು ಸಿಲುಕಿ ಈ ಒಂದು ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ದಾರೆ, ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ದುರದೃಷ್ಟವಶಾತ್ ಅಂದ್ರೆ ಆ ಒಂದು ಜಾಗದಲ್ಲೇ, ಅಪಘಾತ ಸಂಭವಿಸಿದ ಸ್ಥಳದಲ್ಲೇ ದಂಪತಿ ಸಾವನ್ನಪ್ಪಿದ್ದಾರೆ. ನಾವು ನೋಡ್ತಾ ಇರ್ತೀವಿ ಕೆಲವೊಂದು ಜಾಗಗಳಲ್ಲಿ ವೇಗವಾಗಿ ವಾಹನಗಳು ಚಲಾವಣೆ ಆಗ್ತಾ ಇರ್ತವೆ. ದೇವರಾಯನ ದುರ್ಗ ಅಂತ ಬಂದಾಗ ಕೆಲವೊಂದು ತಿರುವುಗಳು ಕೂಡ ಅಷ್ಟೇ ಒಂದು ಕಠಿಣವಾಗಿರುವಂಥದ್ದು. ಆ ಒಂದು ಜಾಗದಲ್ಲಿ ದೇವರಾಯನ ದುರ್ಗ ರಸ್ತೆ ಏನಿದೆ, ಸೊ ಇಲ್ಲಿ ಈ ಒಂದು ಅಪಘಾತ ಆಗಿರುವಂಥದ್ದು. ಕೆಲವೇ ಕ್ಷಣಗಳ ಹಿಂದೆ ಈ ಒಂದು ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಹನುಮಂತಪುರದ ಈ ದಂಪತಿಗಳು ಸಾವನ್ನಪ್ಪಿದ್ದಾರೆ. ಯಾಕಾಯ್ತು ಅಪಘಾತ, ಆದರೆ ಅಪಘಾತಕ್ಕೆ ಕಾರಣ ಆದ್ರೆ ಏನು, ಎರಡು ಕಾರ್ಗಳ ಮಧ್ಯೆ ಒಂದು ಬೈಕ್ ಬಂದು ಅಲ್ಲಿರೋ ವ್ಯಕ್ತಿ ಆ ದಂಪತಿಗಳು ಸಾವನ್ನಪ್ಪಲಿಕ್ಕೆ ಕಾರಣ ಆದ್ರೆ ಏನು, ಇವೆಲ್ಲವೂ ಕೂಡ ಇಲ್ಲಿ ಆಗಿ ಉಳಿದಿರುವಂಥದ್ದು. ಗಮನಿಸ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಲ್ಲಿ ಆ ಒಂದು ಕಾರ್ನ ಮುಂದಿನ ಬ್ಯಾನೆಟ್ ಡ್ಯಾಮೇಜ್ ಆಗಿದೆ ಗಮನಿಸ್ಬೋದು. ಒಂದು ಓಮ್ನಿ ಕಾರ್ ಮತ್ತು ಇನ್ನೊಂದು ಯುಟಿಎಸ್ ಕಾರ್ ಮಧ್ಯೆ ಬಂದಂತಹ ಬೈಕ್ ಟೂ ವೀಲರ್ ಏನಿದೆ, ಈ ಬೈಕ್ನಲ್ಲಿ ಬರ್ತಿದ್ದಂತಹ ದಂಪತಿಗಳು ಸಾವನ್ನಪ್ಪಿದ್ದಾರೆ. ಓಮ್ನಿ ಕಾರ್ ಕೂಡ ಮುಂದೆ ಫ್ರಂಟ್ ಏನಿದೆ ಅದು ಡ್ಯಾಮೇಜ್ ಆಗಿದೆ. ಇಟಿಎಸ್ ಕಾರ್ ಕೂಡ ಡ್ಯಾಮೇಜ್ ಆಗಿದೆ. ಆ್ಯಕ್ಚುಲಿ ಅಲ್ಲಿರುವಂಥದ್ದು ಸಿಂಗಲ್ ರಸ್ತೆ, ಅದು ನಿಧಾನವಾಗಿ ಚಲಿಸಬೇಕು. ಸ್ವಲ್ಪ ರಸ್ತೆ ಫ್ರೀ ಆಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಸಾಕಷ್ಟು ಬಾರಿ ಗಮನಿಸ್ತಾ ಇರ್ತೀವಿ ನಾವು, ಎಲ್ಲ ಬಿರ್ರಿ ಅಲ್ಲಿ ಡ್ರೈವ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರು ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಅಷ್ಟೇ ಅಲ್ಲ ಬೇರೆ ಎಲ್ಲ ಅಕ್ರಮ ಚಟುವಟಿಕೆಗಳು ಕೂಡ ನಡೀತಾ ಇರ್ತವೆ ಅಲ್ಲಿ. ಅಲ್ಲಿ ಗಮನಿಸ್ತಾ ಇರ್ಬೋದು ನೋಡಿ, ಅಲ್ಲಿನ ಆ ದಂಪತಿಯ ಪತಿಯಲ್ಲಿ ಸಾವನ್ನಪ್ಪಿರುವಂಥದ್ದು ಬೈಕ್ ಇದು. ಆ ಬೈಕ್ನಲ್ಲಿ ಏನು ಬರ್ತಾ ಇದ್ರು, ಆ ಬೈಕ್ ಕೂಡ ಸಂಪೂರ್ಣವಾಗಿ ಅಲ್ಲಿ ಡ್ಯಾಮೇಜ್ ಆಗಿದೆ. ಇನ್ನು ಯಾವ ಸ್ಪೀಡ್ನಲ್ಲಿ ಬಂದರು, ಅಥವಾ ಬೈಕ್ ನೋಡಿದ್ರೆ ತಪ್ಪಿದೆಯಾ, ಅಥವಾ ಎರಡು ಕಾರ್ಗಳು ಆಕ್ಸಿಡೆಂಟ್ ಆದಾಗ ಸಡನ್ನಾಗಿ ಇವರು ಬಂದು ಅವ್ರು ಮಾಡೋಕ್ಕಾಗದೆ ಏನಾದರೂ ಹೋಗಿ ಅಲ್ಲಿ ಡ್ಯಾಮೇಜ್ ಆಯಿತಾ, ಎಲ್ಲವೂ ಕೂಡ ಪ್ರಶ್ನಾತೀತವಾಗಿ ಉಳಿದಿರುವಂಥದ್ದು ಗಮನಿಸಿ. ಓಮ್ನಿಯ ಹೌದು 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 ಸರ್.
ಹಸಿನ ಇದ್ರು ಒಂದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಗಜೇಂದ್ರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಜೇಂದ್ರ, ಗಜೇಂದ್ರ ಕೇಳಿಸ್ತಾ ಇದೆ? ಗಜೇಂದ್ರ, ಹಲೋ. ದೂರವಾಣಿ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಗಮನಿಸಬಹುದು ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಅಲ್ಲಿ ಓಮ್ನಿ ಕಾರ್ ಕೂಡ ಡ್ಯಾಮೇಜ್ ಆಗಿದೆ. ಆದ್ರೆ ಇಲ್ಲಿ ಸಾವನ್ನಪ್ಪಿರುವುದು ಬೈಕ್ ನಲ್ಲಿ ಬಂದಂತಹ ಸವಾರರು ದಂಪತಿಗಳಿಂದ ಅವರು ಸಾವನ್ನಪ್ಪಿದ್ದಾರೆ. ಆದ್ರೆ ಓಮ್ನಿಯಲ್ಲಿ ಬಂದಂತಹ ಆ ಒಂದು ವ್ಯಕ್ತಿಗಳು ಯಾರು, ಅಥವಾ ETS ನಲ್ಲಿ ಇದ್ದಂತಹ ವ್ಯಕ್ತಿಗಳು ಯಾರು, ಅವ್ರಿಗೇನಾದ್ರೂ ಡ್ಯಾಮೇಜ್ಗಳು ಆಯ್ತಾ, ನಿಜಕ್ಕೂ ಏನು ಅಪ್ಡೇಟ್ ಸಿಗ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಕೆಲವೇ ಕ್ಷಣಗಳ ಹಿಂದೆ ಆಗಿರುವಂಥದ್ದು ಈ ಒಂದು ಘಟನೆ. ಸೊ ಹಾಗಾಗಿ ಈ ಒಂದು ವಿಷಯ ತಿಳಿತಿದ್ದಂತೆ ಕ್ಯಾಚಂದ್ರ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಇದು ತುಮಕೂರಿನ ದೇವರಾಯನ ದುರ್ಗ ರಸ್ತೆ ಏನಿದೆ ಆ ದೇವರಾಯನ ದುರ್ಗದಲ್ಲಿ, ಆ ರಸ್ತೆಯಲ್ಲಿ ಆ ಫಾರೆಸ್ಟ್ ಮಧ್ಯೆ ಇರುವಂತಹ ಒಂದು ರಸ್ತೆಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ನಮ್ಮ ಪ್ರತಿನಿಧಿ ಗಜೇಂದ್ರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಜೇಂದ್ರ, ಏನಂತಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಗಮನಿಸೋದಾದ್ರೆ ಯಾರ್ದು ತಪ್ಪು ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಲ್ಲಿ ದಂಪತಿ ಸಾವನ್ನಪ್ಪಿರುವುದು ಶೋಚನೀಯ ಅಂತ ಅನ್ಸುತ್ತೆ. ಏನಿದೆ ಹೆಚ್ಚಿನ ಮಾಹಿತಿ ಹಾಗಾದ್ರೆ? ಹೆಸರಾಜ್, ಏನು ದೇವರಾಯನ ದುರ್ಗದ ಬಳಿ ಈ ಒಂದು ಭೀಕರ ಅಪಘಾತ ಸಂಭವಿಸಿರುವಂತದ್ದು. ಏಕೆ ಅಂದ್ರೆ ಓಮಿನಿ ಮತ್ತೆ ATS ಕಾರ್ ನಡುವೆ ಇದೊಂದು ಅಪಘಾತ ನಡೆದಿರುವಂತಹ ಒಂದು ಮೂಲ ಮಾಹಿತಿ ಇರುವಂತದ್ದು. ಈ ಒಂದು ಅಪಘಾತದಲ್ಲಿ ಸೆಂಟರ್ ಪ್ಲೇಸ್ ನಲ್ಲಿ ಆಗಮಿಸಿರುವಂತಹ ದೇವರಾಯನ ದುರ್ಗದಲ್ಲಿ ಅಂದ್ರೆ ದೇವರ ಒಂದು ದರ್ಶನ ಪಡೆದುಕೊಂಡು ಆಗಮಿಸಿದ್ದಂತಹ ದಂಪತಿಗಳಿಗಿದೆ, ಅಂದ್ರೆ ಹನುಮಂತಪುರದ ನಿವಾಸಿಗಳಾದ ದಂಪತಿಗಳಿಗೆ ಒಂದು ಸಾವು ಸಂಭವಿಸಿರುವಂತದ್ದು, ಒಂದು ಈ ಒಂದು ಘಟನೆ ನಡೆದಿರುವಂತದ್ದು ದೇವರಾಯನ ದುರ್ಗದಲ್ಲಿ ಅಂತಾನೆ ಹೇಳ್ಬೋದು. ಯಶರಾಜ್, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ಯಾಶ್ರ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಅಂದ್ರೆ ಮಾಜೂರು ಮಾಡ್ಕೊಳ್ತಾ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಎರಡು ಕಾರ್ನಲ್ಲಿದ್ದಂತಹ ಸವಾರರಾಗಿರ್ಬೋದು, ಅಲ್ಲಿ ಬಂದಂತ ಎಲ್ಲಾ ಅಲ್ಲಿ ಕಾರ್ನಲ್ಲಿ ಆಗಮಿಸಿದ್ರು ಕೂಡ ಕಾಣೆ ಆಗಿದ್ದಾರೆ, ಅಂದ್ರೆ ಪರಾರಿ ಆಗಿರುವಂತದ್ದು ಘಟನೆ ನಡೆದಿರುವಂತದ್ದು. ಯಶರಾಜ್, ಹಾಗಾದ್ರೆ ಈಗ ಆ ದಂಪತಿಗಳಿಗೇನೋ ಸಮಸ್ಯೆ ಆಯ್ತು, ಅವರು ತೀರ್ಕೊಂಡಿದ್ದಾರೆ ಅಲ್ಲಿ. ಬಟ್ ಆದ್ರೆ ಓಮ್ನಿ ಕಾರಿನ ಸವಾರರಾಗಿರ್ಬೋದು ಅಥವಾ ETS ಕಾರ್ ಇನ್ನೊಂದೇನಿದೆ ಆ ಕಾರಿನ ಸವಾರರಾಗಿರ್ಬೋದು, ಅವ್ರಿಗೇನಾದ್ರೂ ಅಲ್ಲಿ ಡ್ಯಾಮೇಜ್ ಆಗಿದೆಯಾ, ಏನಾದ್ರೂ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಥವಾ ತೀವ್ರ ರೀತಿಯಲ್ಲಿ ಏನಾದ್ರೂ ಪರಿಣಾಮ ಆಗಿದೆಯಾ ಅವ್ರಿಗೇನಾದ್ರೂ? ಖಂಡಿತವಾಗಿ ಯಶರಾಜ್, ಅಲ್ಲಿ ಎರಡು ಕಾರ್ಗಳ ನಡುವೆ ಭೀಕರ ಅಪಘಾತ ಆಗಿರುವಂತಹ ಹಿನ್ನೆಲೆಯಲ್ಲಿ ಗಂಭೀರ ಗಾಯಗಳು ಎರಡು ಕಾರ್ನ ಸವಾರರಿಗೆ ಆಗಿರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಪರಾರಿ ಆಗಿರುವಂತಹ ಹಿನ್ನೆಲೆ ಅವ್ರಿಗೆ ಆಗಿರ್ಬೋದು ಅನ್ನೋ ಒಂದು ಮಾಹಿತಿ ಖಚಿತವಾಗಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಅವರು ಪರಾರಿ ಆಗಿರುವುದನ್ನ ಅವರು ಈಗಾಗಲೇ ಪೊಲೀಸರು ಬಲೆ ಬೀಸಿರುವಂತದ್ದು. ಈಗಾಗಲೇ ಯಾರು ಆ ಕಾರ್ನ ಮಾಲೀಕರು ಆ ಕಾರ್ನ ಏನು ಟ್ರೇಸ್ ಮಾಡ್ಬೇಕು ಅದನ್ನ ಮಾಡ್ತಾ ಇರುವಂತದ್ದು ಪೊಲೀಸರು. ಹಾಗಾದ್ರೆ ಇಲ್ಲಿ ತಪ್ಪು ಯಾರ್ದು, ಹಾಗಾದ್ರೆ ಕಾರ್ನವ್ರದ ಅಥವಾ ಬೈಕ್ ನಲ್ಲಿ ಯಾರ್ದು ತಪ್ಪು ಹಾಗಾದ್ರೆ? ಯಶರಾಜ್, ಇನ್ನು ಅಲ್ಲಿನ ಈ ಕೆಲವೇ ಕ್ಷಣಗಳ ಹಿಂದಷ್ಟೇ ನಡೆದಿರುವಂತ ಅಪಘಾತ ಹಿನ್ನೆಲೆಯಲ್ಲಿ ಯಾರು ತಪ್ಪು ಅಂತ ಕಂಡು ಬಂದಿಲ್ಲ. ಅಲ್ಲಿನ ಜನಗಳ ಒಂದು ಏನು ಸಾಕ್ಷ್ಯಾಧಾರಗಳ ಮೇಲೆ ಪೊಲೀಸರು ಯಾವ ರೀತಿಯಾದಂತಹ ಮಾಜೂರು ಮಾಡ್ತಾರೋ FIR ದಾಖಲಾಗುತ್ತೆ, ನೋಡ್ಬೇಕಾಗಿದೆ. ಯಶರಾಜ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಗಜೇಂದ್ರ, ಇಲ್ಲ ಒಂದ್ ಕಡೆ ಒಂಥರ ದುಃಖದ ಸಂಗತಿ ಅನ್ಸುತ್ತೆ, ದೇವರ ದರ್ಶನವನ್ನ ಪಡ್ಕೊಂಡು ವಾಪಸ್ ಬರ್ತಾ ಇದ್ರು ಅಂತ ಹೇಳ್ತಾರೆ. ಹಾಗಾದ್ರೆ ನಿಜಕ್ಕೂ ದೇವರ ಆಶೀರ್ವಾದ ಸಿಗ್ಲಿಲ್ವಾ ಅಥವಾ ದೇವರೇ ಇಲ್ವಾ ಅನ್ನೋ ಒಂದು ಅನುಮಾನಗಳು ಇಂತ ಒಂದು ಸಂದರ್ಭಗಳನ್ನ ನೋಡಿದಾಗ ಕೆಲವೊಂದ್ ಕಡೆ ಮನಸ್ಸಿಗೆ ಬರುವಂತದ್ದು ಅದು. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಮೋಘ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.